Hi students, myself Girija DK, working as an assistant professor and HOD, Department of Computer Science, Government First Grade College, Madhugiri, Tumkuri University. Today, I teach about how to handle database in Visual Basic. We have already known that the Visual Basic is an event-driven programming language introduced by the Microsoft company in the year of 1991. So, Visual Basic can create executable ActiveX controls, DLL files, but is primarily used to develop Windows applications and to interface database systems. So also it is used to create educational, e-marketing, railway reservations and many more applications. For all these, we need a little bit backend. So today we know about how to deal with these data controls. So it manages database created with different database programs such as MS Access, Oracle, MySQL and many more. So that's why we have to know about what is a database. So database is a collection of data that is related to one to another to support a common applications. So illi database anta andre the collection of related data items anta heltivi. For example, employee data anta consider madide hadre, so employee details alli navu name, address, phone number, next to avra PAN number, Aadhaar number, itara ondondu enagta bandirute link aagta bandirute. Hage navu student database anta tagondaga, so student name, address, father name, so avra phone number, so ondukondu illu saha enagirutte related agutaga. Each of these collections of data continue a database. Ondu data inda innondu data ge, innondu data inda innondu data ge enagirutte connect agirutte, adanna navu enanta karitivi, database anta karitivi. Common agi ee database na access maadkonodike 3 different methods na use maartivi general agi. First one na bandu jet engine, second one ODBC, third one iSAM anta karitivi. First one jet engine andre, so accessing Microsoft Access and Visual Basic database. Nani illi Visual Basic na helta iradrinda Visual Basic na maatra illi consider maadta idini. Hage bere bere estondu softwares ke means applications alli navu jet engines na navu use maadkontivi. Next ODBC open database connectivity anta karitivi. Idina client server database or networks ke use maadkontivi. iSAM andu index sequential access method. So index sequential anta andre 1 by 1. So random andre random agi select agutte yadaru select agabodu file system alli adre illi index sequential access method andaga ondu file aadmele innondu file just like audio in previous cassettes illal bartha itala hage ondu song aadmele innondu song ne kelbeku adre navu direct agi 10 song na kelakagala adu ivaga iruvantaha ನಾವು ಮೊಬೈಲಲ್ಲಿ ಏನು ಸಾಂಗ್ಸ್ ಕೇಳ್ತೀವಿ ರ್ಯಾಂಡಮೈಸ್ಡ್ ಯಾವ ಸಾಂಗ್ ಬೇಕಂದ್ರೆ ನಾವು ಕೇಳ್ಕೋಬಹುದು. ಸೊ ಹಾಗಾಗಿ ಇಟ್ ಈಸ್ ಯೂಸ್ಡ್ ಟು ಆಕ್ಸೆಸ್ ಫ್ಲಾಟ್ ಡೇಟಾಬೇಸ್ ಸಚ್ ಆಸ್ ಡಿ ಬೇಸ್, ಫಾಕ್ಸ್ ರೂಮ್, ಫೋರ್ಡೆಕ್ಸ್, ಇವೆಲ್ಲ ಓಲ್ಡ್ ಡೇಟಾಬೇಸ್ ಅಲ್ಲಿ ನಾವು ಐಸಮ್ ನ ಯೂಸ್ ಮಾಡ್ತಾ ಇದ್ವಿ. ಸೊ ಈಗ ನಾವು ಅದನ್ನ ತುಂಬಾ ಲಿಟ್ಲ್ ಬಿಟ್ಟಾಗಿ ನಾವು ಯೂಸ್ ಮಾಡ್ತೀವಿ. ಸೊ ಅದಾದ ಮೇಲೆ ಸೊ ಇಲ್ಲಿ ವಿಜುವಲ್ ಬೇಸಿಕ್ ಅಲ್ಲಿ ಡಿಫ್ರೆಂಟ್ ಡೇಟಾ ಕಂಟ್ರೋಲ್ಸ್ ಇದೆ. ಓಕೆ, ಎಲ್ಲಾ ಲ್ಯಾಂಗ್ವೇಜಸ್ ಅಲ್ಲೂ ಡೇಟಾ ಕಂಟ್ರೋಲ್ಸ್ ಇರುತ್ತೆ, ಆದ್ರೆ ಇಲ್ಲಿ 3 ಡಿಫ್ರೆಂಟ್ ಟೈಪ್ಸ್ ಆಫ್ ಡೇಟಾ ಕಂಟ್ರೋಲ್ಸ್ ಇದೆ, ಅದು ಡಿ ಎ ಒ, ಆರ್ ಡಿ ಒ ಅಂಡ್ ಎ ಡಿ ಒ. ಅವು ಯಾವ್ಯಾವು ಅಂತ ತಿಳ್ಕೊಳ್ಳೋಣ, ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ನ ತಿಳ್ಕೊಳ್ತಾ ಹೋಗೋಣ. ಸೊ ಫಸ್ಟ್ ಒನ್ ಬಂದು ನಮಗೆ ಅದ್ರ ಮಾಡೋದಕ್ಕಿನ್ನ ಮುಂಚೆ ನಾವು ಜೆಟ್ ಇಂಜಿನ್ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಯಾವುದೇ ಒಂದು ಡೇಟಾ ಕಂಟ್ರೋಲ್ ನ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನಾನು ಆಲ್ ಪ್ರೀವಿಯಸ್ ಅವಾಗಲೇ ಜೆಟ್ ಇಂಜಿನ್ ಅಂದ್ರೆ ಏನು ಅಂತ ಹೇಳಿದೆ, ಇವಾಗ ಬ್ರೀಫ್ ಆಗಿ ಹೇಳ್ತೀನಿ ಜೆಟ್ ಇಂಜಿನ್ ಅಂತ ಅಂದ್ರೆ ಏನು ಅಂತ. ಸೊ ಜೆಟ್ ಇಂಜಿನ್ ಇಸ್ ಎ ಡೇಟಾಬೇಸ್ ಇಂಜಿನ್ ಟು ಆಕ್ಸೆಸ್ ದ ಡೇಟಾ. ಸೊ ಇದು ನಾವು ಡೇಟಾನ ಆಕ್ಸೆಸ್ ಮಾಡ್ಕೊಳ್ಳೋದಕ್ಕೆ ಬ್ರಿಡ್ಜ್ ಮಾಡುತ್ತೆ, ಒಂದು ಸಾಫ್ಟ್ವೇರ್ ಇಂದ ಇನ್ನೊಂದು ಸಾಫ್ಟ್ವೇರ್ ಲಿಂಕ್ ಮಾಡಬೇಕಾಗತ್ತೆ. ಸೊ ಎಂ ಎಸ್ ಸಕ್ಸಸ್ ಇದೆ, ಅದರ್ ಸಾಫ್ಟ್ವೇರ್ ವಿ ವಿ ಇಸ್ ಎನ್ ಅದರ್ ಸಾಫ್ಟ್ವೇರ್, ಅವೆರಡನ್ನ ಲಿಂಕ್ ಮಾಡೋದಕ್ಕೆ ನಾವು ಅದನ್ನ ಯೂಸ್ ಮಾಡ್ಕೊಂತೀವಿ, ಇಲ್ಲಿ ಜೆಟ್ ಇಂಜಿನ್ ನ ಯೂಸ್ ಮಾಡ್ಕೊಂತೀವಿ. ಹಾಗೆ ಜೆಟ್ ಇಂಜಿನ್ ಇಸ್ ಎ ಕಲೆಕ್ಷನ್ ಆಫ್ ಪ್ರೋಗ್ರಾಮ್ಸ್ ದಟ್ ವರ್ಕ್ಸ್ ಟುಗೆದರ್
ಸೊ ಇಲ್ಲಿ ಕಲೆಕ್ಷನ್ ಆಫ್ ಪ್ರೋಗ್ರಾಮ್ಸ್ ಒಂದೇ ಇರಲ್ಲ, ಎಷ್ಟೊಂದು ಪ್ರೋಗ್ರಾಮ್ಸ್ ಇರುತ್ತೆ. ಆ ಕಲೆಕ್ಷನ್ ಆಫ್ ಪ್ರೋಗ್ರಾಮ್ಸ್ನ ನಾವು ಜೆಟ್ ಇಂಜಿನ್ಸ್ ಅಂತ ಕರಿತೀವಿ. ಸೊ ಮೇಕ್ಸ್ ಯೂಸರ್ ಟು ಸಮ್ ಅದರ್ ಟ್ರಾನ್ಸ್ಲೇಟರ್ಸ್ ಟು ಆಕ್ಸೆಸ್ ವೇರಿಯಸ್ ಟೈಪ್ ಆಫ್ ಡೇಟಾಬೇಸಸ್. ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಡೇಟಾಬೇಸಸ್ ಇದೆ. ಆ ಡಿಫ್ರೆಂಟ್ ಡೇಟಾಬೇಸಸ್ಗೆ ಅದರದೇ ಆದಂಥ ಓನ್ ಟ್ರಾನ್ಸ್ಲೇಟರ್ಸ್ ಇರುತ್ತೆ. ಆ ಟ್ರಾನ್ಸ್ಲೇಟರ್ಸ್ನ ಕಲೆಕ್ಷನ್ಸ್ನ ನಾವೇನಂತ ಕರಿತೀವಿ, ಜೆಟ್ ಇಂಜಿನ್ ಅಂತ ಕರಿತೀವಿ. ದೀಸ್ ಟ್ರಾನ್ಸ್ಲೇಟರ್ಸ್ ಆರ್ ಟು ಬಿ ಅವೈಲಬಲ್ ಟು ಆಕ್ಸೆಸ್ ದ ಪರ್ಟಿಕ್ಯುಲರ್ ಟೈಪ್ ಆಫ್ ಡೇಟಾಬೇಸ್. ಇವೇನ್ ಮಾಡುತ್ತೆ, ಪರ್ಟಿಕ್ಯುಲರ್ ಟೈಪ್ ಆಫ್ ಡೇಟಾಬೇಸಸ್ನ ಆಕ್ಸೆಸ್ ಮಾಡ್ಕೊಳೋದಕ್ಕೆ ನಾವು ಯೂಸ್ ಮಾಡ್ಕೊತೀವಿ. ಯಾಕಂದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಡೇಟಾಬೇಸಸ್ ಇದೆ. ನಮಗೆ ಕ್ರಿಯೇಷನ್ ಮಾಡೋದಕ್ಕೆ ಹೇಳಿದೆ ನಾನು, ವರಾಕಲ್ ಇದೆ, ಎಮ್ ಎಸ್ ಅಕ್ಸೆಸ್ ಇದೆ, ಡಿ ಬೇಸ್, ಫಾಕ್ಸ್ ಪ್ರೋ, ಫೋರ್ಡೆಕ್ಸ್, ಎಲ್ಲದಕ್ಕೂ ಒಂದೇ ಸಾಫ್ಟ್ವೇರ್ ಯೂಸ್ ಆಗೋದಿಲ್ಲ. ಹಾಗೆ ಹಾಗಾಗಿ ಈ ಜೆಟ್ ಇಂಜಿನ್ಸು ಅದರದೇ ಆದಂತಹ ಡೇಟಾಬೇಸ್ಗೆ ಆ ಜೆಟ್ ಇಂಜಿನ್ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಕಾನ್ಸೆಪ್ಟ್ನ ತಿಳ್ಕೋಬೇಕಾಗತ್ತೆ ನಾವು, ODBC, ಓಪನ್ ಡೇಟಾಬೇಸ್ ಕನೆಕ್ಟಿವಿಟಿ. ಇದನ್ನು ನಾವು ಯೂನಿವರ್ಸಲ್ ಡೇಟಾಬೇಸ್ ಕನೆಕ್ಟಿವಿಟಿ ಅಪ್ಲಿಕೇಶನ್ ಪ್ರೋಗ್ರಾಮ್ಸ್ ಇಂಟರ್ಫೇಸ್ ಅಂತ ಕರಿತೀವಿ. ಅಂದರೆ ಲೇಟೆಸ್ಟ್ ಆಗಿ ನಾವು ಯೂಸ್ ಮಾಡ್ತಾ ಇರೋವಂಥದ್ದು API ಅಪ್ಲಿಕೇಶನ್ಸ್ಗೆ. ಸೊ ಏನಾಗುತ್ತೆ, ಇಲ್ಲಿ ಯೂನಿವರ್ಸಲ್ ಆಗಿ ನಾವು ಎಲ್ಲದಕ್ಕೂ ಕಾಮನ್ ಆಗಿ ಏನು ಮಾಡ್ಕೋಬೋದು, ಆಕ್ಸೆಸ್ನ ಮಾಡ್ಕೋಬೋದು ಯಾವುದನ್ನ, ODBC-ನ. ಓಕೆ, ನೆಕ್ಸ್ಟ್ ಒನ್ ಈಸ್ ದ ಡೇಟಾ ಆಕ್ಸೆಸ್ ಆಬ್ಜೆಕ್ಟ್ಸ್. ಸೊ ನಮಗೆ ತ್ರೀ ಟೈಪ್ಸ್ ಇದೆ ವಿಜುವಲ್ ಬೇಸಿಕ್ ಅಲ್ಲಿ. ಅದರಲ್ಲಿ ಮೊದಲನೇದು ಯಾವುದು, ADO, ಅದನ್ನ ಡೇಟಾ ಆಕ್ಸೆಸ್ ಆಬ್ಜೆಕ್ಟ್ ಅಂತ ಕರಿತೀವಿ. ಸೊ ದಿಸ್ ಮಾಡೆಲ್ ಯೂಸಸ್ ಜೆಟ್ ಇಂಜಿನ್. ಸೊ ಈ ಮಾಡೆಲ್ಲಲ್ಲಿ ನಾವು ಕನೆಕ್ಟಿವಿಟಿಗೆ ಯೂಸ್ ಮಾಡ್ಕೊಳೋ ಅಂತ ಯಾವ್ದಾಗಿರುತ್ತೆ, ಇದು ಜೆಟ್ ಇಂಜಿನ್ ಆಗಿರುತ್ತೆ. ವಿಚ್ ಇಸ್ ದ ನೇಟಿವ್ ಡೇಟಾಬೇಸ್ ಇಂಜಿನ್ ಯೂಸ್ಡ್ ಬೈ ವಿಜುವಲ್ ಬೇಸಿಕ್ ಅಂಡ್ MS Access. ವಿಜುವಲ್ ಬೇಸಿಕ್ ಮತ್ತೆ MS Access, ನೇಟಿವ್ MS Access ಅಂದ್ರೆ ನಾನು ಹೇಳಿದೆ ವಿಜುವಲ್ ಬೇಸಿಕ್ ಅಲ್ಲಿ ನಮಗೆ ನೇಟಿವ್ MS Access ಇದೆ. ಅದು ಯಾವ್ದಪ್ಪ ಅಂದ್ರೆ ವಿಜುವಲ್ ಡೇಟಾ ಮ್ಯಾನೇಜರ್. ಅವೆರಡು ಅಲ್ಲೇ ಲಿಂಕ್ ಮಾಡಬೇಕು ಅಂದ್ರೆ ಯಾವ್ದನ್ನ ಯೂಸ್ ಮಾಡ್ಕೊಂತೀವಿ ನಾವು, ಈ ಜೆಟ್ ಇಂಜಿನ್ ಕೆಲಸ ಮಾಡುತ್ತೆ ಅಂದ್ರೆ ADO. ಓಕೆ, ಇಟ್ ಈಸ್ ಸೂಟೆಡ್ ಬೆಸ್ಟ್ ಫಾರ್ ಸಿಂಗಲ್ ಅಪ್ಲಿಕೇಶನ್, ಸ್ಮಾಲ್ ಲೋಕಲ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ಸ್. ಸೊ ಇದು ADO ಯಾವಾಗ್ಲೂ ಏನಾಗುತ್ತೆ ನಮಗೆ, ಸಿಂಪಲ್ ಆಗಿರೋ ಅಪ್ಲಿಕೇಶನ್ಸ್ಗೆ ಮಾತ್ರ ನಾವು ಇದನ್ನ ಯೂಸ್ ಮಾಡ್ಕೋಬಹುದು. ಪರ್ಟಿಕ್ಯುಲರ್ಲಿ ಸೂಟಬಲ್ ಫಾರ್ ದ MS Access ಡೇಟಾಬೇಸ್. ಸೊ ಇದು MS Access ಡೇಟಾಬೇಸ್ಗೆ ಸೂಟಬಲ್ ಆಗುತ್ತೆ, ನಾಟ್ ಸೂಟಬಲ್ ಫಾರ್ ದ ODBC. ಓಕೆ, ODBC ಡೇಟಾ ಸೋರ್ಸ್ ಸಚ್ ಆಸ್ ವರಾಕಲ್ ಅಂಡ್ MySQL. MySQL ಮತ್ತೆ ODBC-ಗೆ ಸೂಟಬಲ್ ಆಗೋದಿಲ್ಲ. ಯಾವುದು, DAO. ಇಟ್ ಈಸ್ ಎ ಡ್ರಾಬ್ಯಾಕ್ ಆಫ್ DAO. ಸೊ ಇದಕ್ಕೆ ಕ್ಯಾರೆಕ್ಟರಿಸ್ಟಿಕ್ಸ್ ಬಂದಾಗ, ಸೊ ಡಿಫಿಕಲ್ಟ್ ಇನ್ ಕೋಡಿಂಗ್. ಸೊ ಕೋಡಿಂಗ್ ಮಾಡೋದಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಯಾಕಂದ್ರೆ ಫಸ್ಟ್ ಬಂದಾಗ ಯಾವ್ದಾದ್ರೂ ಅಷ್ಟೇ ನಮಗೆ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್, ಫ್ಲೆಕ್ಸಿಬಿಲಿಟಿ ವಿತ್ ಫೆಸಿಲಿಟೀಸ್ ಟು ಆಕ್ಸೆಸ್ ಮೆನಿ ಡಿಫ್ರೆಂಟ್ ಡೇಟಾ ಸೋರ್ಸಸ್, ಬೇರೆ ಡೇಟಾ ಸೋರ್ಸಸ್ನ ಆಕ್ಸೆಸ್ ಮಾಡ್ಕೋಬಹುದು. ಅಡ್ವೊಕೇಟ್ ಟು ಸ್ಲೋ ಪರ್ಫಾರ್ಮೆನ್ಸ್. ಸೊ ತುಂಬ ಸ್ಲೋ ಇರುತ್ತೆ ಕನೆಕ್ಟಿವಿಟಿ. ಡೈನಾಮಿಕ್ ಡೇಟಾ ಲ್ಯಾಂಗ್ವೇಜ್ ಮೀನ್ಸ್ DLL ಫಂಕ್ಷನ್ಸ್ನ ಸಹ, ಫಂಕ್ಷನಾಲಿಟೀಸ್ನ ಸಪೋರ್ಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಸೆಕೆಂಡ್ ಒನ್ ಬಂದು RDO, ಅದನ್ನ ನಾವು ರಿಮೋಟ್ ಡೇಟಾ ಆಬ್ಜೆಕ್ಟ್ ಅಂತ ಕರಿತೀವಿ. ಇದನ್ನ ಏನಂತ ಕರಿತೀವಿ, ರಿಮೋಟ್ ಡೇಟಾ ಆಬ್ಜೆಕ್ಟ್. ದೀಸ್ ಆಬ್ಜೆಕ್ಟ್ಸ್ ಓನ್ಲಿ ಯೂಸ್ಡ್ ಫಾರ್ ಆಕ್ಸೆಸ್ ODBC ಡೇಟಾ ಸೋರ್ಸ್ ಸಚ್ ಆಸ್ ವರಾಕಲ್. ಸೊ ಇದನ್ನ ರಿಮೋಟ್ ಡೇಟಾ ಆಬ್ಜೆಕ್ಟ್ ಅಂತಾನೆ ಕರೆಯೋದ್ರಿಂದ, ಸೊ ಇದು ಸೂಟಬಲ್ ಫಾರ್ ಓನ್ಲಿ ಫಾರ್ ದ ವರಾಕಲ್ಸ್. ವರಾಕಲ್ ಸಾಫ್ಟ್ವೇರ್ ಏನಿದೆ ಅಲ್ಲಿ ಮಾತ್ರ ನಾವು ಇದನ್ನ ಯೂಸ್ ಮಾಡ್ಕೊತೀವಿ. ಇಟ್ ಡಸ್ ನಾಟ್ ಆಕ್ಸೆಸ್ ಜೆಟ್ ಆರ್ ಐಸಾಮ್ ಡೇಟಾಬೇಸ್ ವೆರಿ ವೆಲ್, ಅಂಡ್ ದಟ್ ಈಸ್ ಅನ್ ಆಕ್ಸೆಸ್ ರಿಲೇಷನಲ್ ಡೇಟಾಬೇಸ್. ರಿಲೇಷನಲ್ ಡೇಟಾಬೇಸ್ ಓನ್ಲಿ ಥ್ರೂ ಎಕ್ಸಿಸ್ಟಿಂಗ್ ODBC ಡ್ರೈವರ್ಸ್. ಸೊ ಇಲ್ಲಿ ನಾವು ಐಸಾಮ್ ಮತ್ತೆ ಜೆಟ್ ಇಂಜಿನ್ಸ್ನ ನಾವು ಯೂಸ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ಸೊ ರಿಲೇಷನಲ್ ಡೇಟಾಬೇಸ್ನ ನಾವು ODBC ಡ್ರೈವರ್ಸ್ ಇಂದ ನಾವು ಇದನ್ನ ಏನ್ ಮಾಡ್ಕೋಬಹುದು, ಕನೆಕ್ಟ್ ಮಾಡ್ಕೋಬಹುದು. ಇದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಬಂದು ಸಿಂಪ್ಲಿಸಿಟಿ, ಐ ಪರ್ಫಾರ್ಮೆನ್ಸ್ ಎಗೇನೆಸ್ಟ್ ರಿಮೋಟ್ ODBC ಡೇಟಾ ಸೋರ್ಸಸ್, ಕಾಂಪ್ಲೆಕ್ಸ್ ಕರ್ಸಸ್ ಇನ್ಕ್ಲೂಡಿಂಗ್ ಬ್ಯಾಚ್, ಎಬಿಲಿಟಿ ಟು ರಿಟರ್ನ್ ಮಲ್ಟಿಪಲ್ ರಿಸಲ್ಟ್ಸ್ ಸೆಟ್ಸ್ ಫ್ರಮ್ ಸಿಂಗಲ್ ಕ್ವೈರಿ, ಎಕ್ಸಲೆಂಟ್ ಎರರ್ ಟ್ರ್ಯಾಪಿಂಗ್. ಸೊ ನಾವು ಲಿಟ್ಲಿ ಬಿಟ್ಟಾಗಿ ನಾವು RDO-ನ ಯೂಸ್ ಮಾಡ್ಕೊತೀವಿ, ಯಾಕೆಂದ್ರೆ ಎಲ್ಲರೂ ಸಿಸ್ಟಮ್ಸ್ ಅಲ್ಲೂ ಒರಾಕಲ್ ಇನ್ಸ್ಟಾಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಫ್ಲೆಕ್ಸಿಬಲ್ ಇಲ್ಲ ಒರಾಕಲ್. ಸೊ ಕೆಲವೊಂದು ಹೈಯರ್ ಎಂಡ್ ಸಿಸ್ಟಮ್ಸ್ಗಳಲ್ಲಿ ಮಾತ್ರ ನಾವು ಒರಾಕಲ್ನ ನಾವು ಯೂಸ್ ಮಾಡ್ಕೋಬಹುದು. ಸೊ ಕೆಲವು ಸ್ವಲ್ಪ ಲೋಯರ್ ಎಂಡ್ ಸಿಸ್ಟಮ್ಗಳಲ್ಲಿ ಇಟ್ಸ್ ಡಿಫಿಕಲ್ಟ್ ಟು ವರ್ಕ್. ಹಾಗಾಗಿ ಈ RDO-ನ ನಾವು ಹೈಯರ್ ಎಂಡಲ್ಲಿ ಮಾತ್ರ ನಾವು ಯೂಸ್ ಮಾಡ್ತೀವಿ, ಹೊರತು ಸ್ಮಾಲ್ ಸ್ಮಾಲ್ ಅಪ್ಲಿಕೇಶನ್ಸ್ ಅಲ್ಲೆಲ್ಲ ನಾವು ಯೂಸ್ ಮಾಡಲ್ಲ. ಬಟ್ ಫ್ಲೆಕ್ಸಿಬಲ್ ಆಗಿದೆ, ಯಾಕೆಂದ್ರೆ ಸರ್ವರ್ ಕ್ಲೈಂಟ್ ಸರ್ವರ್ ಮಾಡೆಲಲ್ಲಿ ವರ್ಕ್ ಆಗೋದ್ರಿಂದ, ಸೊ ಆ ಥರ ಲಾರ್ಜ್ ಪ್ರೋಗ್ರಾಮ್ಸ್ ಲಾಂಚ್ ಪ್ರಾಜೆಕ್ಟ್ಸ್ನ ನಾವು ಕ್ರಿಯೇಟ್ ಮಾಡಬೇಕಾದ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಾವು ಅದನ್ನು ಯೂಸ್ ಮಾಡ್ಕೊತೀವಿ, RDO-ನ ಯೂಸ್ ಮಾಡ್ಕೊತೀವಿ. ಇನ್ನು ಥರ್ಡ್ ಒನ್ ಬಂದುಬಿಟ್ಟು ADO, ಆಕ್ಟಿವೇಸ್ಟ್ ಡೇಟಾ ಆಬ್ಜೆಕ್ಟ್ ಅಂತ ಕರಿತೀವಿ. ಸೊ ಇದು ಆಕ್ಟಿವೇಸ್ಟ್ ಡೇಟಾ ಆಬ್ಜೆಕ್ಟು ನಮಗೆ ಡೈರೆಕ್ಟ್ ಆಗಿ ಅಂದರೆ ಲೇಟೆಸ್ಟ್ ಆಗಿ ಮೈಕ್ರೋಸಾಫ್ಟ್ ಕಂಪನಿಯವರು ಇಂಟ್ರೊಡ್ಯೂಸ್ ಮಾಡಿರೋ ಅಂತಹ
object model. So it is designed to easy to use application level interface to any OLEDB data provider. So ili was the OLEDB data provider, not ODBC or a jet engine. So ili use madkonantaha provider yadappa andre OLEDB. ಆಬ್ಜೆಕ್ಟ್ ಲಿಂಕಿಂಗ್ ಅಂಡ್ ಎಂಬೆಡಿಂಗ್ ಡೇಟಾಬೇಸ್ ಅಂತ ಕರಿತೀವಿ ಇದನ್ನ. ಸೊ ಇಲ್ಲಿ ಬೋತ್ ರಿಲೇಷನಲ್ ಅಂಡ್ ನಾನ್ ರಿಲೇಷನಲ್ ಡೇಟಾಬೇಸ್ ಎರಡನ್ನು ನಾವೇನ್ ಮಾಡ್ಬೋದು, ವರ್ಕ್ ಮಾಡ್ಬೋದು ಯಾವ್ದ್ರಲ್ಲಿ, ನಾವು ಎಡಿಒ ಅಲ್ಲಿ. ಸೊ ಹಾಗಾಗಿ ಎಡಿಒ ಡಿಸಿ ಪ್ರೊವೈಡ್ ಸಿಂಪಲ್ ವೇ ಟು ಕನೆಕ್ಟ್ ಎನಿ ಡೇಟಾಬೇಸಸ್, ಯಾವ ಥರ ಡೇಟಾಬೇಸಸ್ನಾದ್ರೂ ನಾವು ಅದು ಕನೆಕ್ಟ್ ಮಾಡ್ಬೋದು. ಸೊ ಯು ಕ್ಯಾನ್ ಕನೆಕ್ಟ್ ವಿತ್ ಆಕ್ಸಸ್, ಎಸ್ಕ್ಯೂಎಲ್, ವರಾಕಲ್, ಎಕ್ಸೆಲ್, ಟೆಕ್ಸ್ಟ್, ಸಿ ವಿ ಸಿ ಎಕ್ಸೆಟ್ರಾ. ಸೊ ಇಷ್ಟು ಥರದಲ್ಲೂ ನಾವು ಅದನ್ನು ಯೂಸ್ ಮಾಡ್ಕೋಬಹುದು ಎಡಿಒ. ನಮಗೆ ಗೊತ್ತಿದೆ ಡಿಒ ಮತ್ತೆ ಆರ್ಡಿಒ ಕೆಲವಕ್ಕೆ ಮಾತ್ರ ಎಕ್ಸಿಕ್ಯೂಟ್ ಆಗ್ತಾ ಇತ್ತು, ಆದರೆ ಎಡಿಒ ಇವಷ್ಟಕ್ಕೂ ಏನ್ ಮಾಡ್ಕೋಬಹುದು, ನಾವು ಕನೆಕ್ಟ್ ನ ಮಾಡ್ಬೋದು. ಹಾಗಾಗಿ ಸೊ ಇದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಆಬ್ವಿಯಸ್ಲಿ ಏನಾಗಿರುತ್ತೆ, ಚೆನ್ನಾಗೇ ಇರುತ್ತೆ. ಸೊ ಈಸಿ ಟು ಯೂಸ್, ಹೈ ಪರ್ಫಾರ್ಮೆನ್ಸ್, ಪ್ರೋಗ್ರಾಮ್ಯಾಟಿಕ್ ಕಂಟ್ರೋಲ್ ಆಫ್ ಕರ್ಸರ್ಸ್, ಕಾಂಪ್ಲೆಕ್ಸ್ ಕರ್ಸರ್ ಟೈಪ್ಸ್ ಇನ್ಕ್ಲೂಡಿಂಗ್ ಬ್ಯಾಚ್ ಅಂಡ್ ಸರ್ವರ್ ಅಂಡ್ ಕ್ಲೈಂಟ್ ಸೆಟ್ ಕರ್ಸರ್ಸ್, ಎಬಿಲಿಟಿ ಟು ರಿಟರ್ನ್ ಮಲ್ಟಿಪಲ್ ರಿಸಲ್ಟ್ ಸೆಟ್ಸ್ ಫ್ರಮ್ ಎ ಸಿಂಗಲ್ ಕ್ವೈರಿ. ಒಂದೇ ಕ್ವೈರಿಯಿಂದ ನಾವು ಮಲ್ಟಿಪಲ್ ರಿಸಲ್ಟ್ಸ್ನ ತಗೋಬೋದು, ರೀಯೂಸಬಲ್ ಮಾಡ್ಕೋಬಹುದು, ಹಾಗೆ ರೆಕಾರ್ಡ್ ಸೆಟ್ನ ಮ್ಯಾನೇಜ್ ಮಾಡ್ಬೋದು. ಸೊ ಎರರ್ಸ್ನ ನಾವು ಟ್ರ್ಯಾಪ್ ಮಾಡ್ಬೋದು, ಎಕ್ಸಲೆಂಟ್ ಎರರ್ ಟ್ರ್ಯಾಪಿಂಗ್. ಸೊ ಎರರ್ ಟ್ರ್ಯಾಪಿಂಗ್ನು ಸಹ ನಾವು ಮಾಡ್ಬೋದು ಇದರಲ್ಲಿ. ಸೊ ಹಾಗಾಗಿ ನಾವು OLEDBನ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ OLEDB ಬಗ್ಗೆ ತಿಳ್ಕೋಬೇಕಾಗುತ್ತೆ ಸ್ವಲ್ಪ. ಹಾಗಾಗಿ OLEDB ಈಸ್ ಎನ್ ಎಂಟ್ರಿ ನ್ಯೂ ಮೆಥಡ್ ಟು ಕನೆಕ್ಟ್ ಎ ಡೇಟಾಬೇಸ್. ಸೊ ಇದು ಹೊಸದಾಗಿ ಬಂದಿರುವಂತಹ ಯಾವುದು OLEDB ಡೇಟಾಬೇಸ್. ಸೊ ಇದು ಯಾವ್ಯಾವನ್ನ ರೀಪ್ಲೇಸ್ ಮಾಡ್ತಾ ಇದೆಯಪ್ಪ ಅಂದ್ರೆ ODBCನ ರೀಪ್ಲೇಸ್ ಮಾಡ್ತಾ ಇದೆ, ಜೆಟ್ ಇಂಜಿನ್ನ ಸಹ ರೀಪ್ಲೇಸ್ ಮಾಡ್ತಾ ಇದೆ. ಸೊ ಇಲ್ಲಿ ಏನಾಗುತ್ತೆ, OLEDB ವಾಸ್ ಡಿಸೈನ್ ಟು ಅಲೋ ಆಕ್ಸೆಸ್ ಟು ಡೇಟಾ ವೇರಿಯಸ್ ಫಾರ್ಮ್ಯಾಟ್ಸ್. ಹೇಳಿದೆ ನಾನು, ಬೇರೆ ಬೇರೆ ಫಾರ್ಮ್ಯಾಟ್ಸ್ನೆಲ್ಲ ನಾವು ಆಕ್ಸೆಸ್ ಮಾಡ್ಕೋಬಹುದು. ಹಾಗಾಗಿ ರಿಲೇಷನಲ್ ಡೇಟಾಬೇಸ್ ಅಂಡ್ ಆಕ್ಸೆಸ್ ಯೂಸಿಂಗ್ SQL. ಸೊ ರಿಲೇಷನಲ್ ಡೇಟಾಬೇಸ್ನ ಸಹ ನಾವು ವರ್ಕ್ ಮಾಡ್ಬೋದು. ಯಾವ್ಯಾವ OLEDB ಪ್ರೊವೈಡರ್ಸ್ ಇದೆಯಪ್ಪ ಅಂದ್ರೆ, ಸೊ ಮೈಕ್ರೋಸಾಫ್ಟ್ OLEDB ಪ್ರೊವೈಡರ್ ಫಾರ್ ODBC ಡ್ರೈವರ್ಸ್, ಮೈಕ್ರೋಸಾಫ್ಟ್ ಜೆಟ್ 3.51 OLEDB ಪ್ರೊವೈಡರ್, ಮೈಕ್ರೋಸಾಫ್ಟ್ OLEDB ಪ್ರೊವೈಡರ್ ಫಾರ್ ವಲಾಕಲ್, ಮೈಕ್ರೋಸಾಫ್ಟ್ OLEDB ಪ್ರೊವೈಡರ್ ಫಾರ್ SQL ಸರ್ವರ್, ಮೈಕ್ರೋಸಾಫ್ಟ್ OLEDB ಪ್ರೊವೈಡರ್ ಫಾರ್ ಡೈರೆಕ್ಟ್ರಿ ಸರ್ವಿಸಸ್. ಸೊ ಇನ್ನು ಎಷ್ಟೋ ಇದೆ, ನಾನು ಕೆಲವು ಪ್ರೊವೈಡರ್ಸ್ನ ಮಾತ್ರ ಇಲ್ಲಿ ಹೇಳಿದ್ದೀನಿ. ಸೊ ಈಗ ನಾವು ಲಿಟ್ಲ್ ಬಿಟ್ ಆಗಿ ನಾವು ಡೇಟಾಬೇಸ್ ಬಗ್ಗೆ ತಿಳ್ಕೊಂಡಿದ್ದೀವಿ. DAO ಅಂದ್ರೆ ಏನು, ADO ಅಂದ್ರೆ ಏನು, RDO ಅಂದ್ರೆ ಏನು. ಸೊ ಈಗ ಅದರ ಎಕ್ಸಾಂಪಲ್ಸ್ನ ನಾವು ನೋಡ್ತಾ ಹೋಗೋಣ. ಯಾವ ಥರ DAO ನ ಕನೆಕ್ಟ್ ಮಾಡ್ಬೋದು, ADO ನ ಕನೆಕ್ಟ್ ಮಾಡ್ಬೋದು, DAO ಯೂಸಿಂಗ್ ಜೆಟ್ ಇಂಜಿನ್ ಅಂದ್ರೆ ವಿಷುವಲ್ ಡೇಟಾ ಮ್ಯಾನೇಜರ್ ಇಂದ ಯಾವ ಥರ ಕ್ರಿಯೇಟ್ ಮಾಡ್ಬೋದು, ಹಾಗೆ ADO ಅಂದಾಗ ಏನಾಗುತ್ತೆ, ನಾವು ಹೊರಗಡೆ ಅಂದ್ರೆ MS ಸಕ್ಸಸ್ ಇಂದ ಟೇಬಲ್ನ ಕ್ರಿಯೇಟ್ ಮಾಡ್ಕೊಂಡು, ಅಂದ್ರೆ ಡೇಟಾಬೇಸ್ನ ಕ್ರಿಯೇಟ್ ಮಾಡ್ಕೊಂಡು ಯಾವ ಥರ ಕನೆಕ್ಟ್ ಮಾಡೋದು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಎಕ್ಸಿಕ್ಯೂಟ್ ಮಾಡ್ತಾ ಹೋಗೋಣ. ವಿಜುವಲ್ ಬೇಸಿಕ್ ಪ್ರೋಗ್ರಾಮ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾ ಹೋಗೋಣ ಇವಾಗ.